Hi all, welcome back to my channel Love It's Vlogging Kannada. Like, share and subscribe. ಇದೊಂದು ಫ್ಲವರ್ ಡಿಸೈನ್ನ ಜರ್ದೋಸೆಯಿಂದ ಮಾಡೋದು ಮತ್ತು ಫ್ರೆಂಚ್ ನಾಟಿಂದ ಮಾಡೋದು. ಜರ್ದೋಸೆ ವರ್ಕ್ ಯಾವಾಗಲೂ ರಿಚ್ ಆಗಿ ಕಾಣುತ್ತೆ. ಈ ಡಿಸೈನ್ನ ನಾವು ಸ್ಲೀವ್ಸಿಗೆ ಮಾಡ್ಬೋದು, ಬ್ರೈಡಲ್ ಬ್ಲೌಸ್ ಕೂಡ ಈ ಡಿಸೈನ್ನ ನಾವು ಹಾಕ್ಬೋದು. ಆಗ ರಿಚ್ ಆಗಿ ಕಾಣುತ್ತೆ. ಜರ್ದೋಸೆ ವರ್ಕ್ ಅಂದ್ರೇ ಹಾಗೆ ಅಲ್ವಾ. ನೆಕ್ಗೂ ಇದೇ ಪ್ಯಾಟ್ರನ್ನ ಹಾಕಿದ್ರೆ ತುಂಬ ಹೆವಿಯಾಗಿ ರಿಚ್ಚಾಗಿ ಚೆನ್ನಾಗಿ ಕಾಣುತ್ತೆ. ಮಾಡಬೇಕಾದ್ರೆ ಜರ್ದೋಸಿನ ಎಲ್ಲನೂ ಒಂದೇ ಸಮ ಕಟ್ ಮಾಡ್ಕೊಬೇಕು. ನಾನು ಎಲ್ಲನೂ 1 ಇಂಚು ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಜರ್ದೋಸಿನ ಎಲ್ಲನೂ ಒಂದೇ ಸಮ ಕಟ್ ಮಾಡಿಕೊಂಡ್ರೆ ಫ್ಲವರ್ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಅದು ಫ್ಲವರ್ ಮಾಡಬೇಕಾದ್ರೆ ಮಧ್ಯ ಒಂದು ಲಾಕ್ ಹಾಕಿದ್ರೆ ಆ ಶೇಪ್ ಕೊಟ್ಟಿದ್ದೀವಲ್ಲ, ಲೀಫ್ ಶೇಪ್ ಥರ ಇರೋ ಫ್ಲವರ್ಗೆ ಅದು ಮೂವ್ ಆಗೋಲ್ಲ ನಾವು ಆ ಥರ ಕೊಟ್ಟಾಗ. ಮತ್ತು ಮಧ್ಯದಲ್ಲಿ ಇನ್ನೊಂದು ಜರ್ದೋಸಿ ಕೊಟ್ಟಾಗ 1/4 ಇಂಚ್ ಉದ್ದ ಕಟ್ ಮಾಡಿರೋದು ಅದು. ಚಕ್ರಿ ಆದರೂ ಕೊಡ್ಬೋದು, ಫ್ಲವರ್ ಶೇಪ್ ಚಕ್ರಿ ಆದರೂ ಕೊಡ್ಬೋದು, ರೌಂಡ್ ಶೇಪ್ ಚಕ್ರಿ ಆದರೂ ಕೊಡ್ಬೋದು. ನಾನು ಜರ್ದೋಸಿನೇ ರೌಂಡ್ ಶೇಪಾಗಿ ಕೊಟ್ಟಿದ್ದೀನಿ. ಇದೆಷ್ಟು ಸಿಂಪಲ್ ಡಿಸೈನ್ ಅಂದರೆ ನಾವು ನಾರ್ಮಲ್ ನೀಡಲಲ್ಲೂ ಈ ಜರ್ದೋಸಿ ವರ್ಕ್ನ ಮಾಡ್ಬೋದು. ಎಷ್ಟು ಸಿಂಪಲ್ ಡಿಸೈನ್ ಅಲ್ವಾ. ಆರಿ ನೀಡಲ್ ಇಲ್ದಿರ ನಾರ್ಮಲ್ ನೀಡಲಲ್ಲೂ ಡಿಸೈನ್ ಮಾಡ್ಬೋದು. ಆರಿ ಗೊತ್ತಿಲ್ಲದೆ ಇರೋರು ಕೂಡ ಈ ಡಿಸೈನ್ನ ಒಂದ್ಸತಿ ಟ್ರೈ ಮಾಡ್ಬೋದು. ಫ್ಲವರ್ ಡಿಸೈನ್ ಫಿನಿಶ್ ಆದಮೇಲೆ 2 ಜರ್ದೋಸಿ ಫ್ಲವರ್ ಮಧ್ಯದಲ್ಲಿ ಒಂದೊಂದು ಫ್ರೆಂಚ್ ನಾಟ್ನ ಹಾಕಬೇಕು. 6+6 12 ಎಳೆ ದಾರ ತಗೊಬೇಕು. ನಾನು 2 ಸತಿ ಸುತ್ತಿ ಎಲ್ಲ ಜರ್ದೋಸಿಗಳ ಮಧ್ಯೆನೂ ಒಂದೊಂದು ಫ್ರೆಂಚ್ ನಾಟ್ ಹಾಕಿದ್ದೀನಿ. ಈ ಥರ ಫ್ಲವರ್ ಡಿಸೈನ್ ಮಾಡಿಬಿಟ್ಟು ಮೇಲ್ಗಡೆ 1 ಚೈನ್ ಸ್ಟಿಚ್ಚು, ಕೆಳಗಡೆ ಫುಲ್ 1 ಚೈನ್ ಸ್ಟಿಚ್ ಕೊಟ್ಟು ಈ ಡಿಸೈನ್ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ಬರೀ ಸ್ಲೀವ್ಸಿಗೆ ಮಾಡಿದ್ರೂ ಸ್ಲೀವ್ ಫುಲ್ ವರ್ಕ್ ಮಾಡ್ದಂಗೂ ಇರುತ್ತೆ, ರಿಚ್ ಆಗೂ ಕಾಣುತ್ತೆ, ಗೆದ್ದು ಕಾಣುತ್ತೆ ಸ್ಲೀವ್ಸು. ಈ ಥರ ವರ್ಕ್ನ ಸಿಂಪಲ್ ಸ್ಯಾರಿಗೆ ಇಲ್ಲ ಒಂದೊಂದೇ ಮೋಟಿವ್ ಥರನೂ ಮಾಡಿಕೊಂಡು ಇದು ಹಾಕ್ಕೊಂಡ್ರೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಮ್ಗೆ ಯಾವ ಥರ ಬೇಕಾದರೂ ಈ ಫ್ಲವರ್ ಡಿಸೈನ್ನ ನಾವು ಹಾಕ್ಕೊಬೋದು. ಫ್ಲವರ್ ಮೇಲೆ ಕೆಳಗಡೆ ಚೈನ್ ಸ್ಟಿಚ್ ಆದರೂ ಹಾಕ್ಕೊಬೋದು, ಡಬಲ್ ಚೈನ್ ಸ್ಟಿಚ್ಚು, ಶುಗರ್ ಬೀಡ್ಸು, ಕಟ್ ಬೀಡು, ನಿಮ್ಗೆ ಹೆಂಗೆ ಫ್ಲವರ್ನ ಇನ್ನೂ ಎನ್ಹ್ಯಾನ್ಸ್ ಆಗಿ ಚೆನ್ನಾಗಿ ಕಾಣಂಗೆ ಮಾಡ್ಬೋದು. ಈ ಥರ ಎಲ್ಲ ಟ್ರೈ ಕೂಡ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೈನ್ ಸ್ಟಿಚ್ಚು ಹೆಂಗೆ ಹಾಕೋದು ಮತ್ತು ಶುಗರ್ ಬೀಡ್ಸ್ ಸಿಂಗಲ್ ಚೈನ್ ಸ್ಟಿಚ್ ಹೆಂಗೆ ಹಾಕೋದು ಅಂತ ವಿಡಿಯೋ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಚೈನ್ ಸ್ಟಿಚ್ಚು ಮತ್ತು ಶುಗರ್ ಬೀಡ್ ಸಿಂಗಲ್ ಚೈನ್ ಸ್ಟಿಚ್ ಹಾಕಿರೋ ವಿಡಿಯೋ ಕೂಡ ಹಾಕಿದ್ದೀನಿ. ಒಂದ್ಸತಿ ಚೆಕ್ ಮಾಡಿ ನೋಡಿ. ಎಲ್ಲ ಫ್ರೆಂಚ್ ನಾಟ್ ಹಾಕಿದ್ಮೇಲೆ ಮಧ್ಯ ನಾನು ಜರ್ದೋಸಿಲಿ ಕೊಟ್ಟಿದ್ದೀನಲ್ಲ ಆ ರಿಂಗ್ ಶೇಪ್ ಮಧ್ಯ, ಅದಕ್ಕೆ ನಾನು ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡಿ ಒಂದು ಜರ್ಕನ್ ಸ್ಟೋನ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಹಂಗೆ ಹಾಕಿದಾಗ ಫ್ಲವರ್ ಹೈಲೈಟಾಗೂ ಕಾಣುತ್ತೆ. ಫೈನಲಿ ಜರ್ಕನ್ ಸ್ಟೋನ್ ಅಂಟಿಸಿದ್ಮೇಲೆ ಫ್ಲವರ್ ಫಿನಿಶಿಂಗ್ ಹೇಗೆ ಬರುತ್ತೆ. ಈ ಫ್ಲವರ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.